ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ ಸರ್ದು 101ನೇ ಸಿನಿಮಾದಲ್ಲಿ ನಾನು ಕೂಡ ಅಭಿನಯಿಸ್ತಾ ಇದ್ದೀನಿ ಅಂತ. ಸರ್, ನಿಮ್ಗೆ 101 ವರ್ಷ ಆದಾಗ್ಲೂ ಕೂಡ ನಾನೇ ಹೀರೋಯಿನ್ ಆಗಿರ್ಲಿ ಅಂತ ಆಶಿಸ್ತೀನಿ. ನನಗೆ ಈ ಟೀಮ್ ಜೊತೆ ವರ್ಕ್ ಮಾಡಿರೋದು ತುಂಬಾನೇ ಖುಷಿ ಆಗ್ತಾ ಇದೆ. ಅದಕ್ಕೆ ನಾನು ಥ್ಯಾಂಕ್ಸ್ ಹೇಳಬೇಕಾಗಿರೋದು ರಮೇಶ್ ಸರ್ಗೆ ಮತ್ತೆ ಆಕಾಶ್ ವತ್ಸ ಅವರಿಗೆ. ಆಕಾಶ್ ವತ್ಸ ಅವರು ನನ್ನ ಹತ್ರ ಫಸ್ಟು ಈ ಒಂದು ಚಿತ್ರದ ಬಗ್ಗೆ ಮಾತಾಡಿದಾಗ ಆ ಒಂದು ಸ್ಕ್ರಿಪ್ಟನ್ನ ನನಗೆ ಕಳಿಸಿದ್ರು. ಆ್ಯಕ್ಚುಲಿ ನಾನು ಹೇಳಲೇಬೇಕು, ನಾನು ಇದನ್ನು ಓದಿದಾಗ ನನಗೆ ಏನೋ ಒಂಥರ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಓದ್ತಾ ಇರಬೇಕಾದ್ರೆ ಅದು ನೆಕ್ಸ್ಟ್ ಪೇಜ್ ಪೇಜ್ ಟರ್ನರ್ ಅಂತ ಹೇಳ್ತಾರಲ್ಲ, ಆ ಥರ ಅನ್ನಿಸ್ತಾ ಇತ್ತು ನನಗೆ. ಅಷ್ಟು ಚೆನ್ನಾಗಿರೋ ಒಂದು ಸ್ಕ್ರೀನ್ ಪ್ಲೇ, ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಹ್ಯಾಟ್ಸ್ ಆಫ್ ಟು ಯು ಸರ್ ಫಾರ್ ಬ್ರಿಂಗಿಂಗ್ ಇಟ್ ಆನ್ ಸ್ಕ್ರೀನ್. ನಾನು ಟೀಸರ್ ನೋಡಿದಾಗ ಕೂಡ ನನಗೆ ಆ ಒಂದು ಕ್ಯೂರಿಯಾಸಿಟಿ ಇದೆ ಅಂತಲೇ ಅದು ಡೆವಲಪ್ ಆಗಿದೆ ಅಂತ ನನಗೆ ಅನಿಸ್ತಾ ಇತ್ತು. ಆ್ಯಂಡ್ ದ ಹೋಲ್ ಟೀಮ್ ಎಲ್ಲರೂ ತುಂಬಾ ಒಂದು ತಮ್ಮ ಚಿತ್ರ ಇದು, ಯಾರೂ ಮೇಲೆ ಕೆಳಗಡೆ ಇಲ್ಲ, ಆ ಥರ ಒಂದು ಒಂದು ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನು 90% ಹೇಳಬೇಕಾಗಿರೋದೆಲ್ಲ ಬಂದ್ಬಿಟ್ಟಿದೆ ಈಗ. ಬಟ್ ಎನಿವೇಸ್, ನಾನು ಈಗ ಗುರು ಸರ್ಗೂ ಕೂಡ ಐ ಲೈಕ್ ಟು ಥ್ಯಾಂಕ್ ಯು ನಮ್ಮನ್ನು ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಕ್ಕೆ. ಆ್ಯಂಡ್ ರಮೇಶ್ ಸರ್, ಒಡ್ವಾಯ್ಸೆ ನನಗಿನ್ನೂ ಮೊದಲನೇ ದಿನ ನೆನಪಿದೆ. ನಾನು ಫೋಟೋಶೂಟ್ ಆ್ಯಕ್ಚುಲಿ ನಾವು ಫಸ್ಟ್ ಮೀಟ್ ಮಾಡಿದ್ದು ಈ ಚಿತ್ರಕ್ಕೆ. ನಾನು ಕ್ಯಾಬಲ್ ಬರ್ತಾ ಇರಬೇಕಾದ್ರೆ ತೂಕುಡ್ಸ್ಕೊಂಡು ಹೆಂಗೋ ಒಂದು ಬಂದ್ಬಿಟ್ಟು ಸೇರಿದೆ ನಾನು ಸ್ಟುಡಿಯೋ. ಸ್ಟುಡಿಯೋದಲ್ಲೂ ಅದೇ ಗೊಂಗಲ್ಲಿದ್ದೆ. ಸರ್ ಎಂಟರ್ ಆದ ಕೂಡಲೇ ಅವ್ರದ್ದು ಒಂದು ಏನು ಆರಾ ಇದೆ, ಪಾಸಿಟಿವಿಟಿ, ಎನರ್ಜಿ, ಇಟ್ ವಾಸ್ ಅಮೇಝಿಂಗ್. ನಾನು ಹಿಂಗೆ ಅಂದ್ಬಿಟ್ಟು ಕೂತ್ಕೊಂಡೆ ಒಂದ್ಸರಿ. ಸೊ ನನಗೆ ಆ ಥರ ಅನ್ನಿಸ್ತು ನನಗೆ. ಮತ್ತು ಹೀಸ್ ಎಕ್ಸ್ಟ್ರೀಮ್ಲಿ ಹಂಬಲ್ ಆ್ಯಂಡ್ ತುಂಬ ಪೇಷನ್ಸ್ ಇದೆ ಸರ್ಗೆ. ನಾವು ಸೀನ್ಸ್ ಕೆಲವು ಶಾರ್ಟ್ಸ್ ಎಲ್ಲ ರಾತ್ರಿ 11 ಗಂಟೆ ಆಗ್ತಾ ಇರುವಾಗೆಲ್ಲ ತುಂಬಾ ಲೇಟ್ ಆಗ್ತಾ ಇತ್ತು. ನಾನು ಇವಾಗ 11 ಗಂಟೆ ಆಗಿತ್ತು, ಬಟ್ ಇನ್ನೂ ಲೇಟ್ ಆಗಿತ್ತೇನೋ ಕೆಲವು ಶಾರ್ಟ್ಸ್ ಎಲ್ಲ. ಸೊ ಆದ್ರೂ ಎಷ್ಟು ಪೇಷನ್ಸ್ ಇಂದ ಸರ್ ಇದ್ರು ಅಂದ್ರೆ ನನಗೆ ನೋಡ್ಬಿಟ್ಟು ನನಗೇನೆ ವಾವ್ ಅನಿಸ್ತಾ ಇತ್ತು. ಅದಲ್ಲ, ಅದೊಂದೇ ಅಲ್ಲ, ಅವರು ಅವ್ರ ಫ್ಯಾನ್ಸ್ ಜೊತೆನೂ ಅಷ್ಟೇ ಪೇಷನ್ಸ್ ಇಂದ ಮಾತಾಡ್ತಾರೆ. ನಮ್ಮಂತ ಆಕ್ಟರ್ಸ್ಗೆ ಅವರಿಂದ ಕಲಿಯೋದು ತುಂಬಾ ಇದೆ. ಆ್ಯಂಡ್ ನಾವು ಸೀನ್ಸ್ ಮಾಡ್ತಾ ಇರಬೇಕಾದ್ರೂ ಕೂಡ ನನಗೆ ಕೆಲವೊಂದು ಎಕ್ಸ್ಪ್ಲನೇಷನ್ಸ್ ಅವ್ರು ಕೊಡ್ತಾ ಇದ್ರು, ಅವಾಗ ನಾನು ಕರೆಕ್ಟಾಗಿ ಅದು ರಿಯಾಕ್ಷನ್ಸ್ ಬರ್ತಾ ಇತ್ತು. ಸೊ ಹಾಗಾಗಿ ಆ ಒಂದು ಸೀನಲ್ಲೂ ನನಗೆ ಏನೇ ಮಾಡಿದ್ರು ಐ ಥಿಂಕ್ ಐ ಜಸ್ಟ್ ಗಿವ್ ಇಟ್ ಅಪ್ ಟು ಸರ್ ಆ್ಯಂಡ್ ದ ಡಿರೆಕ್ಟರ್ ಆಫ್ ಕೋರ್ಸ್. ಆ್ಯಂಡ್ ವಾಟ್ಸ್ ಅಪ್, ಆಲ್ ದ ಬೆಸ್ಟ್ ಯು. ಯು ಹ್ಯಾವ್ ರಿಯಲಿ ವರ್ಕ್ ಹಾರ್ಡ್, ನೀವು ತುಂಬಾ ಶ್ರಮ ಪಟ್ಟಿದ್ದೀರಾ, ನಾವೆಲ್ಲ ನೋಡಿದ್ದೀವಿ. ಇಡೀ ಟೀಮ್ನ ನೀವು you know you have kept them all together, so I really want to see you grow. And also all the best to you. Ellaru heldangene tumbane supportive producer yoru. I actually jaasti maatadtirilla ivat nodbitta nanu tumbane khushi aitu. Wow anstu nanage ishton maatadtara ante ishton maatadida nanu ivatte first nodiddu nanu. But congratulations and all the best to you too sir. And okay, Arohi, all the best to you. It was lovely. Actually now you have screen share madilla, but it was nice. Now yeneno room share madidvalla, so that was good. So I don't know if I have left out anybody, but nanna patrad bage nan helbeku. So idralli nanu Janani anta nanna patrad hesru. Eke lawyer matte tumbane ondu ಇಷ್ಟೇ ಕಷ್ಟ ಆದ್ರೂ ಕೂಡ ಸತ್ಯಕ್ಕೆ ಮತ್ತು ನ್ಯಾಯಕ್ಕೆ ಒಂದು ವರ್ಕ್ ಮಾಡುವಂತಹ ಒಂದು ಮಹಿಳೆ ಈಕೆ. ಇಡೀ ಚಿತ್ರದಲ್ಲಿ ಥ್ರೂ ಔಟ್ ದ ಫಿಲ್ಮ್ ಶಿವಾಜಿ ಪಾತ್ರಕ್ಕೆ ಸಪೋರ್ಟಿವ್ ಆಗಿರ್ತಾಳೆ. ಮತ್ತು ಶಿವಾಜಿ ಹಾಗೆ ಜನನಿ ದಂಪತಿಗಳು ಇವರ ಒಂದು ಬಾಂಧವ್ಯ ಕೂಡ ಅಷ್ಟೇ ಸೊಗಸಾಗಿ ತೋರಿಸಿದ್ದಾರೆ ಈ ಚಿತ್ರದಲ್ಲಿ. ಸೊ ಪ್ರತಿ ಹಂತದಲ್ಲೂ ಪತ್ತೆದಾರಿ ಕೆಲಸ. ಸೊ ಈಕೆ ಲಾಯರು, ಶಿವಾಜಿ ಸರ್ ನೀವು ಆಲ್ರೆಡಿ ನೋಡಿರ್ತೀರ ಟೀಸರಲ್ಲಿ, ಪೊಲೀಸ್ ಆಫೀಸರು. ಸೊ ಇವರಿಬ್ಬರು ಮಧ್ಯೆ ಯಾವ ಥರ ಒಂದು ಕೆಲಸದಲ್ಲಾಗಲಿ ಅಥವಾ ಸಂಬಂಧದಾಗಲಿ ಯಾವ ಥರ ಒಂದು ಅನ್ಯೂನತೆ ಇರುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂತ ನನಗನ್ನಿಸ್ತು. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಮಾಧ್ಯಮದವ್ರಿಗೂ ಕೂಡ, ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು, ಧನ್ಯವಾದಗಳು.